ಮೊನ್ನೆ ನಾನೊಂದು ಭಾಷಣ ಮಾಡಿದೆ, ಆ ಭಾಷಣ ಮಾಡಿದ್ರ ಒಂದು ಕ್ಲಿಪ್ ಇತ್ತು. ಆ ಕ್ಲಿಪ್ ಅನ್ನು ನೋಡುವಾಗ ಎಲ್ಲಾ ಹಿಂದೂ ಧರ್ಮೀಯರ ಸ್ಟೇಟಸ್ ನಲ್ಲಿತ್ತು. ಈಗ ಕೆಲವರು ನನ್ನ ಹತ್ರ ಹೇಳಿದ್ರು, ಉಸ್ತಾದ್ ಈಗ ಮುಸಲ್ಮಾನರು ಮಾತ್ರ ಅಲ್ಲ, ನಿಮ್ಮ ಅಭಿಮಾನಿಗಳು ನಿಮ್ಮ ಫಾಲೋವರ್ಸ್ ಗಳಾಗಿ ಹಲವಾರು ಹಿಂದೂಗಳಿದ್ದಾರೆ. ನಾನು ಹೇಳಿದ್ರು ತುಂಬಾ ಸಂತೋಷ ಆಯ್ತು. ಆದರೆ ನೋಡುವಾಗ ಇದು ಏನು ಅಂತ ಕೇಳಿದರೆ, ಹಿಜಾಬಿನ ಬಗ್ಗೆ ಒಂದು ಮಾತನ್ನು ಹೇಳಿದಾಗ ನಾನು ನಮ್ಮ ಮುಸಲ್ಮಾನರು ಮಾತ್ರ ಇರುವಂತಹ ಒಂದು ಸಭೆಯಲ್ಲಿ ನಾನೊಂದು ಭಾಷಣವನ್ನು ಮಾಡಿದೆ. ಅದು ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕಟ್ಟತ್ತಿಲ ಉರುಸ್ ಕಾರ್ಯಕ್ರಮದಲ್ಲಿ. ಅಲ್ಲಿ ನಾನು ಹೇಳಿದೆ, ಹಿಜಾಬ್ ಎಂಬುದು ಇನ್ಸ್ಟಾಗ್ರಾಮ್ ನಲ್ಲೂ ಬೇಕು. ಈಗ ಇನ್ಸ್ಟಾಗ್ರಾಮ್ ಉಪಯೋಗ ಜಾಸ್ತಿ ಅಲ್ವಾ? ಹಿಜಾಬ್ ಎಂಬುದು ಕೇವಲ ಶಾಲಾ ಕಾಲೇಜುಗಳ ಒಳಭಾಗದಲ್ಲಿ ಮಾತ್ರ ಅಲ್ಲ, ಇನ್ಸ್ಟಾಗ್ರಾಮ್ ನಲ್ಲೂ ಕೂಡ ಹಿಜಾಬ್ ಬೇಕು ಅಂತ ನಾನು ಹೇಳಿದೆ. ಸಮಸ್ಯೆಗಳು ಬರುವುದು ಸ್ವಾಭಾವಿಕ. ಮಸೀದಿಗಳಿಗೆ ಕಲ್ಲು ತೂರಾಟ ಮಾಡುವವರಿರಬಹುದು, ಇದೇ ರೀತಿ ದೇವಸ್ಥಾನದ ಬಗ್ಗೆ ಪ್ರಶ್ನಿಸುವವರಿರಬಹುದು, ಚರ್ಚೆಗಳ ಬಗ್ಗೆ ಪ್ರಶ್ನಿಸುವವರಿರಬಹುದು. ಆದರೆ ಒಂದು ಪ್ರಶ್ನೆ ಬರುವಾಗ ನಾವು ರಮ್ಯತೆಯಿಂದ ಸೌಮ್ಯತೆಯಿಂದ ನಮ್ಮ ಮಹಾತ್ಮರುಗಳಾದ ವಿದ್ವಾಂಸರುಗಳು ತೋರಿಸಿದ ದಾರಿಯಲ್ಲಿ ನಾವು ಉಪಸಲಾಗುತ್ತದೆ. ಹಿಜಾಬ್ ಇಲ್ಲಿ ಏನು ಸಮಸ್ಯೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾತಕ್ಕಾಗಿ ಹಿಜಾಬ್ ಬೇಡ ಅಂತ ಹೇಳಲಾಗಿದೆ? ಇದರ ಹಿಂದೆ ಏನೋ ಒಂದು ಷಡ್ಯಂತರವಿರಬಹುದು. ಇವತ್ತು ನಾನು ಬರುವಾಗ ಸೋಷಿಯಲ್ ಮೀಡಿಯಾದ ಒಂದು ಒಂದು ವಾರ್ತೆ ನಾನು ಓದಿದೆ. ಫ್ರಾನ್ಸ್ ಜಗತ್ತಿನಲ್ಲಿ ಅತ್ಯಂತ ಡಿಸಿಪ್ಲಿನ್ ಹೊಂದಿರುವಂತಹ ಒಂದು ದೇಶ ಅದು ಫ್ರಾನ್ಸ್ ಆಗಿದೆ. ಫ್ರಾನ್ಸಿನಲ್ಲಿ ಅತ್ಯಂತ ದೊಡ್ಡ ಡಿಸಿಪ್ಲಿನ್ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ, ನಾನು ಫ್ರಾನ್ಸಿಗೆ ಹೋಗ್ಲಿಲ್ಲ. ಅದಕ್ಕೂ ಅತ್ಯಂತ ಹೆಚ್ಚು ಡಿಸಿಪ್ಲಿನ್ ಇರುವಂತಹ ದೇಶ ಫ್ರಾನ್ಸ್. ಆ ಫ್ರಾನ್ಸಿನಲ್ಲಿ ಕಾಲೇಜಿನ ಒಳಭಾಗದಲ್ಲಿ ಕಳೆಯುತ್ತಿರುವಂತಹ ಹೆಣ್ಣು ಮಕ್ಕಳು, ಆ ಹೆಣ್ಣು ಮಕ್ಕಳ ತಲೆಯಲ್ಲಿ ಪೋನಿ ಟೈಲ್ ಎಂಬಂತಹ ಒಂದು ಒಂದು ಶೈಲಿ ಇದೆ. ಪೋನಿ ಟೈಲ್, ಪೋನಿ ಟೈಲ್ ಅಂತ ಹೇಳಿದ್ರೆ ನಮಗೆ ತಿಳಿತ ಗೊತ್ತಾಗುತ್ತ ಅರ್ಥ ಆಯ್ತಾ? ಪೋನಿ ಟೈಲ್ ಎಂಕು ಪಣಂಬೂರ್ಗ ಬೋಯ ಪಂಡ ನಂಗಲ ರಾಯತ್ತೆ ಎಂಕು ಪಣಂಬೂರ್ಗ ಬೋಯ ಪೋದೆ ಮಗ ಪೋದೆ ಪೋದೆ ಬತ್ತೆ ಮಗ ಬತ್ತೆ ತುಲು. ಪೋನಿ ಟೈಲ್ ಎಂದು ಹೇಳಿದರೆ ನಮ್ಮ ಹೆಣ್ಣು ಮಕ್ಕಳು ತಲೆಯಲ್ಲಿ ಒಂದು ಜುಟ್ಟನ್ನು ಈ ರೀತಿ ಉದ್ದಕ್ಕೆ ಬಿಡುತ್ತಾರೆ. ಜುಟ್ಟು ಜುಟ್ಟನ್ನು ಕಟ್ಟಿ ಕೆಳಗಲ್ಲ ಈ ತರ, ಅದು ಈ ರೀತಿ ಈ ಟೈಲ್ ಬಾಳದ ಹಂಗೆ, ಆ ಕುದುರೆ ಬಾಳದ ಹಂಗೆ ಅದು ಈ ರೀತಿ ಗಾಳಿಗೆಲ್ಲ ಆಡಿ ಓಡ್ತಾ ಇರುತ್ತದೆ. ಅದೇ ರೀತಿ ಉದ್ದಕ್ಕೆ ಬಿಡುವುದು, ನೆಲಕ್ಕೆ ಬಿಡುವುದಲ್ಲ, ಇಲ್ಲಿ ಬೆಣ್ಣಿಗೆ ಬಿಡುವುದಂತಲ್ಲ. ಆ ಪೋನಿ ಟೈಲ್ ಎಂಬುದನ್ನು ಫ್ರಾನ್ಸಿನ ಕಾಲೇಜುಗಳ ಒಳಭಾಗದಲ್ಲಿ ಪೋನಿ ಟೈಲ್ ಎಂಬುದನ್ನು ಸಂಪೂರ್ಣವಾಗಿ ನಿಷೇಧಿಸಲಾಯಿತು. ಅದಕ್ಕೆ ಕಾರಣ ಏನು ಅಂತ ಗೊತ್ತೇ ನಿಮಗೆ? ಅದಕ್ಕೆ ಕಾರಣವೇನು? ಈ ನಿಷೇಧವನ್ನು ಎಲ್ಲರೂ ಕೂಡ ಫ್ರಾನ್ಸಿನ ಎಲ್ಲಾ ಜನತೆಯು ಕೂಡ ಅಂಗೀಕರಿಸಿದರು. ಅದಕ್ಕೆ ಕಾರಣ ಏನು ಅಂತ ಕೇಳಿದರೆ, ಈ ಪೋನಿ ಟೈಲ್ ಹೆಣ್ಮಕ್ಕಳು ಪೋನಿ ಟೈಲ್ ಅನ್ನು ಕಟ್ಟುವಾಗ ಹೆಣ್ಣು ಮಕ್ಕಳ ಈ ಭಾಗವನ್ನು ಕಾಲೇಜಿನಲ್ಲಿ ಕಲಿಯುತ್ತಿರುವಂತಹ ಗಂಡು ಮಕ್ಕಳಿಗೆ ನೋಡುವಂತ ಅವಕಾಶ ಆಗುತ್ತೆ. ಅದು ಅವರ ಮನೋಭಾವದಲ್ಲಿ ಬೇರೆ ಏನೋ ಕೆಲವು ಚಿಂತೆಗಳನ್ನು ಸೃಷ್ಟಿ ಮಾಡುವುದಕ್ಕೆ ಕಾರಣವಾಗಬಹುದು, ಹೇತುವಾಗಬಹುದು ಎಂದು ಹೇಳಿ ಕಾಲೇಜಿನ ಅಧಿಕೃತರು ಅದನ್ನು ನಿಷೇಧ ಮಾಡಿದರು. ಈ ಪೋನಿ ಟೈಲ್ ಹಾಗೆ ಹಿಜಾಬ್ ಎಂಬುದು ಪರದೆ ಎಂಬುದು ಇಲ್ಲಿ ನೀವು ಚಿಂತಿಸಬೇಕು. ಹಿಜಾಬ್ ಎಂಬುದು ಒಂದು ಹೆಣ್ಣಿಗೆ ಸುರಕ್ಷತೆಯನ್ನು ನೀಡುತ್ತದೆ. ಕೆಲವು ಸಿನಿಮಾ ನಟಿಯರಿದ್ದಾರೆ, ಅವರು ಹಿಜಾಬ್ ಅನ್ನು ಧರಿಸುತ್ತಾರೆ. ಯಾಕೆ ಅಂತ ಕೇಳಿದ್ರೆ, ಅವರು ಮುಸಲ್ಮಾನರೇನೂ ಅಲ್ಲ ಆದರೂ ಕೂಡ ಹಿಜಾಬ್ ಧರಿಸುತ್ತಾರೆ. ಯಾಕೆ ಅಂತ ಕೇಳಿದ್ರೆ ಅವರು ಹೇಳುತ್ತಾರೆ, ನಮಗೆ ಸುರಕ್ಷತೆ ಸಂರಕ್ಷಣೆ ಸಿಗುತ್ತದೆ ಎಂದು. ಇದರ ಅರ್ಥ ಹಿಜಾಬ್ ಅನ್ನು ಧರಿಸದೇ ಇದ್ದರೆ ಇಲ್ಲಿ ಎಲ್ಲಾ ಹೆಣ್ಣು ಮಕ್ಕಳು ಕೂಡ ಅತ್ಯಾಚಾರ ಗೈಯಲ್ಪಡುತ್ತಾರೆ ಎಂಬುದನ್ನು ಯಾರು ಕೂಡ ದುರುಪಯೋಗ ಮಾಡಬಾರದು. ನಾನು ಆ ರೀತಿ ಹೇಳಲಿಲ್ಲ. ನಾನು ಹೇಳಿ ಬರ್ತಾ ಇರುವುದು, ಹಿಜಾಬ್ ಎಂಬುದು ಹೆಣ್ಣು ಮಕ್ಕಳಿಗೆ ಸ್ತ್ರೀಯರಿಗೆ ಸಂರಕ್ಷಣೆ. ಆ ಹಿಜಾಬ್ ಒಂದು ಮನೆಯಿಂದ ಹೊರಗಿಳಿಯುವಾಗ ಹಿಜಾಬ್ ಇಸ್ಲಾಂ ಧರ್ಮವನ್ನು ಅಂಗೀಕರಿಸಿ ಪಾಲಿಸಿ ನಡೆಯುವಂತಹ ಒಬ್ಬಳು ಮುಸ್ಲಿಂ ಹೆಣ್ಣು ಅವಳು ಹಿಜಾಬ್ ಧರಿಸಬೇಕು ಎಂಬಂತಹ ಸಂದೇಶವನ್ನು ಪವಿತ್ರ ಇಸ್ಲಾಂ ಹೇಳುತ್ತದೆ. ಅವಳ ಮುಖವನ್ನು ಅವಳು ಮುಚ್ಚಬೇಕು. ಎಷ್ಟರ ಮಟ್ಟಿಗೆ ಎಂದು ಹೇಳಿದರೆ, ಒಂದು ತಲೆಯ ಕೂದಲು ಕೂಡ ಹೊರಗಾಣಬಾರದು ಅಂತ ಇಸ್ಲಾಮಿನ ನಿಯಮ ಅದು ಇಲ್ಲಿ. ಆದ್ದರಿಂದ ನಮಗೆ ಹಿಜಾಬಿಗೆ ಅವಕಾಶ ಕೊಡಬೇಕು ಎಂದು ಹೇಳಿದರೆ ಅದು ಕೇವಲ ಅದು ಖಂಡಿತವಾಗಿಯೂ ಇನ್ನೊಂದು ಧರ್ಮೀಯರೊಂದಿಗಿರುವ ಸ್ಪರ್ಧೆಯಿಂದ ಹೇಳುವ ಮಾತಲ್ಲ. ಆ ಒಂದು ಚಿಂತೆ ಒಮ್ಮೆಯೂ ಕೂಡ ಯಾವುದೇ ಒಂದು ಧರ್ಮೀಯರಿಗೂ ಉಂಟಾಗಬಾರದು. ಕೆಲವರು ಹೇಳಿದರು,
ನೀವು ಹಿಜಾಬ್ ಹಾಕೋದಾದರೆ ನಾವು ಕೇಸರಿ ಶಾಲನ್ನು ಹಾಕುತ್ತೇವೆ ಅಂತ ನಾನು ಹೇಳಿ ಬರ್ತಾ ಇರೋದು ನಮಗೆ ಕೇಸರಿ ಶಾಲಿನೊಂದಿಗೆ ಅಲರ್ಜಿ ಇಲ್ಲ ಈಗ ನೀವು ನೋಡಿರಿ ನಮ್ಮ ದೇಶದ ಫ್ಲಾಗಿನಲ್ಲಿ ನಮ್ಮ ದೇಶದ ಬಾವುಟದಲ್ಲಿ ಮೂರು ಬಣ್ಣಗಳಿವೆ ಈ ದೇಶದ ಫ್ಲಾಗಿನಲ್ಲಿ ಇರುವ ಬಣ್ಣಗಳು ಯಾವುದು ಅಂತ ಗೊತ್ತಿಲ್ಲದವನು ಮತ್ತೆ ಅವನು ಭಾರತೀಯನಾಗಲಿಕ್ಕೆ ಸಾಧ್ಯವಿದೆ ಆದರೂ ಕೂಡ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದರೆ ಈ ದೇಶದ ಬಾವುಟವನ್ನು ಫ್ಲಾಗ್ ಅನ್ನು ಗೌರವಿಸಲು ಗೊತ್ತಿಲ್ಲದವರು ಕೂಡ ಈ ದೇಶದ ಬಗ್ಗೆ ಮಾತನಾಡುವುದನ್ನು ಕೇಳುವಾಗ ಅಲರ್ಜಿ ಆಗುತ್ತದೆ ಎಂದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈ ದೇಶದ ಬಾವುಟ ಒಂದು ಭಾಗದಲ್ಲಿ ಬಿಸಾಡಲಾಯಿತು ಅದನ್ನು ಕೈಯಲ್ಲಿ ಎತ್ತಿ ಹಿಡಿದು ಒಮ್ಮೆಯೂ ಕೂಡ ಈ ದೇಶದ ಫ್ಲಾಗ್ ಅನ್ನು ಬಾವುಟವನ್ನು ಬಿಸಾಡಬೇಕಾದದ್ದಲ್ಲ ಇದು ಅತ್ಯಂತ ಗೌರವದಿಂದ ಕಾಪಾಡಬೇಕಾದಂತ ಈ ದೇಶದ ಫ್ಲಾಗ್ ಎಂದು ಹೇಳಿ ಕೈಯಲ್ಲಿ ಎತ್ತಿ ಹಿಡಿಯಬೇಕಾದದ್ದನ್ನು ಬಿಸಾಡಿದವನು ಅವನು ಈ ದೇಶದ ಗೌರವದ ಬಗ್ಗೆ ಮಾತನಾಡುವುದನ್ನು ಕೇಳುವಾಗ ಅಲರ್ಜಿ ಆಗುತ್ತಾ ಇದೆ ನಾನು ಹೇಳಿ ಬರ್ತಾ ಇರೋದು ಈ ದೇಶದಲ್ಲಿ ಗ್ರೀನ್ ಇದೆ ಈ ದೇಶದಲ್ಲಿ ವೈಟ್ ಇದೆ ಈ ದೇಶದಲ್ಲಿ ಕೇಸರಿ ಇದೆ ಆದ್ದರಿಂದ ಕೇಸರಿಯೊಂದಿಗೆ ನಮಗೆ ಅಲರ್ಜಿ ಇಲ್ಲ ಇವತ್ತಿಗೂ ಕೂಡ ಕೆಲವು ಮುಸಲ್ಮಾನರು ಕೇಸರಿ ಬಣ್ಣದ ಮುಂಡಾಸನ್ನು ಕಟ್ಟುವವರಿದ್ದಾರೆ ನೀವು ನಾರ್ತ್ ಇಂಡಿಯಾದಲ್ಲಿ ಹೋಗಿ ನೋಡಿರಿ ಅಜ್ಮೀರ್ನಲ್ಲಿ ಹೋಗಿ ನೋಡಿರಿ ಈ ದೇಶದ ಅತ್ಯಂತ ದೊಡ್ಡ ಆಧ್ಯಾತ್ಮಿಕ ಕೇಂದ್ರವಾಗಿರುವಂತಹ ಅಜ್ಮೀರ್ ಶರೀಫ್ ಕೇಸರಿ ಬಣ್ಣದ ಮುಂಡಾಸನ್ನು ಧರಿಸುವವರು ಅಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯವಾಗುತ್ತದೆ ನಮಗೆ ಕೇಸರಿ ಬಣ್ಣದೊಂದಿಗೆ ಅಲರ್ಜಿ ಇಲ್ಲ ಯಾವ ಹಿಂದೂ ಧರ್ಮೀಯರು ಕೂಡ ತಪ್ಪು ತಿಳಿಯಬಾರದು ಆದರೆ ಒಂದನ್ನು ಕೇಳುವಾಗ ನನಗೆ ಬೇಸರ ಆಗ್ತಾ ಇದೆ ನೀವು ಹಿಜಾಬ್ ಹಾಕಿ ಬರುವುದಾದರೆ ನಾವು ಕೇಸರಿ ಶಾಲನ್ನು ಹಾಕಿ ಬರುತ್ತೇವೆ ಎಂಬಂತಹ ಆ ವಾದ ಅದು ಖಂಡಿತವಾಗಿಯೂ ನಿಮ್ಮ ತಮ್ಮ ಎಂಬ ನಿಟ್ಟಿನಲ್ಲಿ ನನಗೆ ಬೇಸರ ಆಗ್ತಾ ಇದೆ ಕಾರಣ ಇದು ಧರ್ಮದ ಮಧ್ಯೆ ಇರುವಂತಹ ಸ್ಪರ್ಧೆಯಲ್ಲ ನೀವು ಕೇಸರಿ ಶಾಲನ್ನು ಧರಿಸಿದರೆ ಮಾತ್ರ ನಾವು ಹಿಜಾಬ್ ಅನ್ನು ಧರಿಸುತ್ತೇವೆ ಎಂದು ಒಂದು ಹೆಣ್ಣು ಮಗು ಕೂಡ ಮುಸ್ಲಿಂ ಹೆಣ್ಣು ಮಗು ಕೂಡ ಹೇಳಲಿಲ್ಲ ಆದರೆ ತುಂಬಾ ಬೇಸರದಿಂದ ನಾನು ಹೇಳ್ತಾ ಇದ್ದೇನೆ ಅದರ ಹೆಸರಿನಲ್ಲಿ ಪುಟಾಣಿ ಮಕ್ಕಳು ಕೆಲವು ಮಾಧ್ಯಮದವರು ಎಲ್ಲಾ ಮಾಧ್ಯಮದವರನ್ನು ನಾನು ಹೇಳ್ತಾ ಇಲ್ಲ ಈ ದೇಶವನ್ನು ಒಡೆಯುವಂತಹ ಪ್ರಯತ್ನವನ್ನು ಮಾಡುವುದರಲ್ಲಿ ಕೆಲವು ಮಾಧ್ಯಮದವರು ಮುಂಚೂಣಿಯಲ್ಲಿ ಕಾರ್ಯಾಚರಿಸುತ್ತಿರುವುದನ್ನು ಕಾಣುವಾಗ ಅಂತಹ ಮಾಧ್ಯಮದವರೊಂದಿಗೆ ನಾನು ಹೇಳುತ್ತೇನೆ ಖಂಡಿತವಾಗಿಯೂ ಈ ಜಗತ್ತಿನಿಂದ ಒಂದು ದಿನ ನೀವು ವಿದಾಯ ಹೇಳುವಾಗ ಅದಕ್ಕಿಂತ ಮುಂಚಿತವಾಗಿ ಈ ದೇಶವನ್ನು ಒಡೆಯುವಂತಹ ಪ್ರಯತ್ನವನ್ನು ನೀವು ಮಾಡಿದ್ದರಿಂದ ಈ ಭೂಮಿಯಲ್ಲೇ ಅದಕ್ಕೆ ಈ ಭೂಮಿಯಲ್ಲೇ ನೀವು ಅನುಭವಿಸಬೇಕಾಗಿ ಬರುತ್ತದೆ ಎಂಬುದರಲ್ಲಿ ಸಂದೇಹವಿಲ್ಲ ಇನ್ನೊಬ್ಬನ ಮನಸ್ಸನ್ನು ನೋವಿಸಿದವನು ಒಮ್ಮೆಯೂ ಕೂಡ ದೀರ್ಘಕಾಲ ಸಂತೋಷದಿಂದ ಬಾಳುವವನಾಗಲಿಕ್ಕೆ ಸಾಧ್ಯವಿಲ್ಲ ನಾವು ಹೇಳುವಂತಹ ಒಂದು ಮಾತು ಇದೆ ಉಪ್ಪು ತಿಂಡವನು ಸೆವನಪ್ಪ ಉಪ್ಪು ತಿಂದವನು ಕುಡಿತಾನೆ ಖಂಡಿತ ಉಪ್ಪು ತಿಂದವ ಬಳ್ಳಂ ಕುಡಿಕು ಉಪ್ಪು ತಿಂದವನು ತನ್ನಿ ಕುಡಿಕಿಡ ಗ್ಯಾರಂಟಿ ಆದ್ದರಿಂದಲೇ ಇನ್ನೊಬ್ಬನ ಮನಸ್ಸನ್ನು ನೋವಿಸುವಂತಹ ಪ್ರಯತ್ನ ಯಾವ ಧರ್ಮೀಯನು ಕೂಡ ಮಾಡಿದರು ಪವಿತ್ರ ಇಸ್ಲಾಂ ಮನುಷ್ಯನಿಗೆ ಮಹತ್ವವನ್ನು ನೀಡಿದೆ ಮನುಷ್ಯರನ್ನು ಗೌರವಿಸಬೇಕು ಎಂದು ಇಸ್ಲಾಂ ಹೇಳಿದೆ ಆದ್ದರಿಂದಲೇ ಇನ್ನೊಬ್ಬ ಮನುಷ್ಯನನ್ನು ನೋವಿಸುವಂತಹ ಪ್ರಯತ್ನ ಯಾವ ಧರ್ಮೀಯರು ಕೂಡ ಮಾಡಬಾರದು ಎಂದು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ ನಾನು ಹೇಳಿದ ಒಂದು ಮಾತು ನೀವು ಚಿಂತಿಸಬೇಕು ಕುರಾನ್ನಲ್ಲಿ ಹಲವಾರು ಶ್ಲೋಕಗಳಿವೆ 6,666 ಬರುವಂತಹ ಶ್ಲೋಕಗಳು ಪವಿತ್ರ ಕುರಾನಿನಲ್ಲಿದೆ 114 ಬರುವಂತಹ ಅಧ್ಯಾಯಗಳು ಕುರಾನಿನಲ್ಲಿವೆ ಪ್ರತಿಯೊಬ್ಬರು ಕೂಡ ಕುರಾನಿನ ಒಂದೊಂದು ಭಾಗವನ್ನು ತೆಗೆದು ಎಲ್ಲಾ ಹಿಂದೂಗಳನ್ನು ಕೂಡ ಕೊಲ್ಲಿರಿ ಇಸ್ಲಾಮೇತರರನ್ನು ಕೊಲ್ಲಿರಿ ಎಂದು ಅರ್ಥೈಸಿ ನಂತರ ಎಲ್ಲಾ ಗ್ರೂಪ್ಗಳಿಗೆ ಶೇರು ಮಾಡಿ ಈಗ ಎಲ್ಲಾ ಆತ್ಮೀಯರಾದ ಹಿಂದೂ ಗ್ರೂಪ್ಗಳಲ್ಲಿ ಚರ್ಚೆ ಆಗ್ತಾ ಇದೆ ನೋಕರ್ಲಾ ಈಗ ಕುರಾನ್ಲು ನೋಕರ್ಲಾ ಕೆಲವು ಹಿಂದೂಗಳಿಗೆ ಬ್ಯಾರಿ ಭಾಷೆ ಅರ್ಥ ಆಗ್ತಾ ಇರೋದ್ರಿಂದ ನಾನು ಹೇಳ್ತಾ ಇದ್ದೇನೆ ಕಾರಣ ಮೊನ್ನೆ ನಾನೊಂದು ಭಾಷಣ ಮಾಡಿದೆ ಆ ಭಾಷಣ ಮಾಡಿದ್ರೆ ಒಂದು ಕ್ಲಿಪ್ ಇತ್ತು ಆ ಕ್ಲಿಪ್ ಅನ್ನು ನೋಡುವಾಗ ಎಲ್ಲಾ ಹಿಂದೂ ಧರ್ಮೀಯರ ಸ್ಟೇಟಸ್ ನಲ್ಲಿತ್ತು ಈಗ ಕೆಲವರು ನನ್ನ ಹತ್ರ ಹೇಳಿದ್ರು ಉಸ್ತಾದ್ ಈಗ ಮುಸಲ್ಮಾನರು ಮಾತ್ರ ಅಲ್ಲ ನಿಮ್ಮ ಅಭಿಮಾನಿಗಳು ನಿಮ್ಮ ಫಾಲೋವರ್ಸ್ ಗಳಾಗಿ ಹಲವಾರು ಹಿಂದೂಗಳಿದ್ದಾರೆ ನಾನು ಹೇಳಿದ್ರು ತುಂಬಾ ಸಂತೋಷ ಆಯ್ತು ಆದರೆ ನೋಡುವಾಗ ಇದು ಏನು ಅಂತ ಕೇಳಿದರೆ ಹಿಜಾಬಿನ ಬಗ್ಗೆ ಒಂದು ಮಾತನ್ನು ಹೇಳಿದಾಗ ನಾನು ನಮ್ಮ ಮುಸಲ್ಮಾನರು ಮಾತ್ರ ಇರುವಂತಹ ಒಂದು ಸಭೆಯಲ್ಲಿ
ನಾನೊಂದು ಭಾಷಣವನ್ನು ಮಾಡಿದೆ, ಅದು ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕಟ್ಟತ್ತಿಲ ಉರುಸ್ ಕಾರ್ಯಕ್ರಮದಲ್ಲಿ. ಅಲ್ಲಿ ನಾನು ಹೇಳಿದೆ ಹಿಜಾಬ್ ಎಂಬುದು ಇನ್ಸ್ಟಾಗ್ರಾಮ್ ನಲ್ಲೂ ಬೇಕು. ಈಗ ಇನ್ಸ್ಟಾಗ್ರಾಮ್ ಉಪಯೋಗ ಜಾಸ್ತಿ ಅಲ್ವಾ? ಹಿಜಾಬ್ ಎಂಬುದು ಕೇವಲ ಶಾಲಾ ಕಾಲೇಜುಗಳ ಒಳಭಾಗದಲ್ಲಿ ಮಾತ್ರ ಅಲ್ಲ, ಇನ್ಸ್ಟಾಗ್ರಾಮ್ ನಲ್ಲೂ ಕೂಡ ಹಿಜಾಬ್ ಬೇಕು ಅಂತ ನಾನು ಹೇಳಿದೆ. ಆಗ ಕೆಲವು ಹಿಂದೂ ಧರ್ಮೀಯರು ಪ್ಲೀಸ್ ಸಾರಿ ಅವರು ಏನ್ ಮಾಡಿದ್ರು ಅಂತ ಹೇಳಿದ್ರೆ ಆ ಭಾಗ ಮಾತ್ರ. ಸಂಪನ್ನರವರೇ, ನಾನು ದೀರ್ಘವಾದ 2.5 ಗಂಟೆಗಳ ಕಾಲ ನಾನಲ್ಲಿ ಭಾಷಣ ಮಾಡಿದೆ, ನಮ್ಮ ಆಧ್ಯಾತ್ಮಿಕ ಭಾಷಣ. ಈ ಒಂದು ಭಾಗವನ್ನು ಮಾತ್ರ ಕಟ್ ಮಾಡಿ ಅವರ ಫೇಸ್ಬುಕ್ಗಳಲ್ಲೂ ಅವರ ಪೇಜ್ಗಳಲ್ಲೂ ಅಯ್ಯೋ ಅಯ್ಯೋ ಅವರ ವಾಟ್ಸಪ್ನ ಸ್ಟೇಟಸ್ಗಳಲ್ಲಿ ಫುಲ್ ನನ್ನ ಭಾಷಣ. ಏನು ಅಂತ ಹೇಳಿದರೆ, ಆದ್ದರಿಂದ ಇನ್ಸ್ಟಾಗ್ರಾಮ್ ನಲ್ಲೂ ಕೂಡ ಹಿಜಾಬ್ ಬೇಕು ಅಂತ ಇವರ ಧರ್ಮಗುರುಗಳು ಹೇಳ್ತಾ ಇದ್ದಾರೆ. ಈ ಧರ್ಮಗುರುವಿನ ಕಾಲಿಗೆ ಬಿದ್ದರೂ ಪರವಾಗಿಲ್ಲ ಅಂತ ನೋಡಿರಿ ನೀವು. ಸೆಲ್ಫಿಶ್ನೆಸ್, ಸ್ವಾರ್ಥತೆ ಒಮ್ಮೆಯೂ ಕೂಡ ಯಾವ ಧರ್ಮೀಯರಿಗೂ ಕೂಡ ನನ್ನ ಅಣ್ಣ ತಮ್ಮಂದಿರೊಂದಿಗೆ ನಾನು ಹೇಳ್ತಾ ಇದ್ದೇನೆ, ಸ್ವಾರ್ಥತೆ ಬರಬಾರದು. ನಾನು ಹೇಳಿ ಬರ್ತಾ ಇರೋದು, ನಾನು ಮುಸ್ಲಿಂ ಸಹೋದರಿಯರೊಂದಿಗೆ ಒಂದು ಉಪದೇಶವನ್ನು, ನಾನೊಬ್ಬ ಧರ್ಮಗುರು ಎಂಬ ನಿಟ್ಟಿನಲ್ಲಿ ಒಂದು ಹಿತನುಡಿಯನ್ನು ಅವರೊಂದಿಗೆ ಹೇಳಿದೆ. ಮಕ್ಕಳೇ, ನನ್ನ ತಂಗಿಯಂದಿರೆ, ನೀವು ಕೇವಲ ಕಾಲೇಜುಗಳ ಒಳಭಾಗದಲ್ಲಿ ಮಾತ್ರ ಅಲ್ಲ, ಅಥವಾ ಹೊರಗೆ ಹೋಗುವಾಗ ಮಾತ್ರ ಅಲ್ಲ, ಇನ್ಸ್ಟಾಗ್ರಾಮ್ ನಲ್ಲೂ ಕೂಡ ನೀವು ಹಿಜಾಬ್ ಧರಿಸುವವರಾಗಬೇಕು ಎಂದು ಹೇಳಿದರೆ ಇನ್ನು ಇನ್ಸ್ಟಾಗ್ರಾಮ್ ನಲ್ಲಿ ನಮ್ಮ ಮುಖ ತೋರಿಸಬಾರದು ಅಂತಾಗಿದೆ ನಾನು ಹೇಳಿದರ ಅರ್ಥ. ನಾನು ಹೇಳಿ ಬರ್ತಾ ಇರುವುದು ಈ ರೀತಿ ಸಂಪೂರ್ಣವಾಗಿ ಅದರ ಮಾಹಿತಿಯನ್ನು ಬಗ್ಗೆ ತಿಳಿಯದೆ ದುರುಪಯೋಗ ಮಾಡಿ, ದುರ್ವ್ಯಾಖ್ಯಾನ ಮಾಡಿ ಈ ದೇಶದ ಸೌಂದರ್ಯವಾಗಿರುವಂತಹ ಧರ್ಮೀಯರ ಮಧ್ಯೆ ಕಲಂಕವನ್ನು ಉಂಟು ಮಾಡುವಂತಹ ಪ್ರಯತ್ನ ಖಂಡಿತವಾಗಿಯೂ ಯಾರೂ ಕೂಡ ಮಾಡಬಾರದು ಎಂದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ನಾನು ನನ್ನ